ಪೋಕೆಮೋನ್ ಚಿಕ್ಕ ವಿಷಯ ಹೇಳ್ತೀನಿ. ನೀವೆಲ್ಲ ಅನ್ಕೊಂಡಿರ್ತೀರ ನನ್ಗೂ ಆ ಬಂಧನ ಹಾಕಿದೆ ಅಂತ. ಆ ಬಂಧನ ಆಗ್ಬಿಟ್ಟು ಸ್ಪಿರಿಚುವಲ್ ಬ್ರೇನ್ ನಾನು ಹೇಳ್ತಾ ಇರೋದು, ಆ ಬಂಧನ ಆಗ್ಬಿಟ್ಟು ಸೈತಾನ್ ನಿಮ್ಮನ್ನ ಏನ್ ಮಾಡುತ್ತೆ ಗೊತ್ತಾ? ಯಾರು ಗೊತ್ತು? ಬೇಗ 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 ಹೇಳ್ಬೇಕು, ಇನ್ನೂ ಜಾಸ್ತಿ ಇದೆ ಹೇಳಕ್ಕೆ. ಆ ಬಂಧನ ಮಾಡ್ಬಿಟ್ಟು ಸೈತಾನ್ ನಿಮ್ಮನ್ನ ಯಾವ್ದಕ್ಕೋಸ್ಕರ ಉಪಯೋಗ ಮಾಡ್ತಾನೆ ಗೊತ್ತಾ? ಬೇರೆ ಒಂದೊಂದ್ಸತಿ ನೋಡಿ, ನೀವು ಚೆನ್ನಾಗಿ ನಿದ್ರೆ ಮಾಡಿರ್ತೀರಾ, ಬೆಳಿಗ್ಗೆ ಎದ್ದ ತಕ್ಷಣ ಈ ಕಾಲನ ಎದ್ದಲಕ್ಕೆ ಆಗೇ ನೋವಾಗುತ್ತೆ. ಯಾವ್ದಾದ್ರು ಎಕ್ಸ್ಪೀರಿಯನ್ಸ್ ಆಗಿದ್ಯಾ? ಏನೋ ಒದಾಗಿರೋ ತರ ಒಂಥರ ಕೈ ಕಾಲಲ್ಲ ನೋವು ಮೇಲೆ ನೋವಾಗಿರುತ್ತೆ. ಯಾರಿಗಾಗಿದೆ? ಎಲ್ಲ ತುಂಬಾ ಜನಕ್ಕೆ ಆಗಿದೆ. ಯಾಕೆ? ನೀವು ಕೆಲ್ಸಾನೇ ಮಾಡಿಲ್ಲ, ಬಟ್ ಮೈಯೆಲ್ಲ ಯಾಕೆ ಆತರ ಆಗಿದೆ? ನೀವು ಬಾಧಸೆ ಆಗ್ತೀರಾ, ಏನೋ ಸ್ಲೇವ್ಸ್ ಆಗಿರ್ತೀರಾ. ಆ ಬಂಧನ ಆಗ್ಬಿಟ್ಟು ನಿಮ್ಗೆ ಗೊತ್ತಿಲ್ದಿರ ನಿಮ್ ಆತ್ಮ ತಗೊಂಡು ಹೋಗಿ ಏನ್ ಮಾಡ್ತಾನೆ ಸೈತಾನ? ಅದ್ರಲ್ಲಿ ಕೆಲಸ ಮಾಡ್ಕೊಳ್ತಾನೆ ಅವನ ರಾಜ್ಯಕ್ಕೆ. ಅರ್ಥ ಮಾಡ್ಕೊಳ್ಳಿ, ಇದು ಒಂದು ರೆವಲೇಷನ್. ಏನೋ ಅವನು ಕೆಲ್ಸ ಮಾಡ್ಕೊಳ್ತಾರೆ, ಎಲ್ಲ ಹೇಳ್ತಾರೆ ನೈಟ್ ಬಂದು ನನ್ನನ್ನು ಕೊಡ್ತಾ ಅದಕ್ಕೆ ನನ್ನ ನೋವ. ಅವನ್ ಕೆಲ್ಸಕ್ಕೆ ಅವ್ನು ಏನೇನ್ ಕೆಲ್ಸ ಆಗ್ಬೇಕು ಆ ಕೆಲ್ಸಕ್ಕೆ ನಿಮ್ಮನ್ನ ಉಪಯೋಗ ಮಾಡ್ಕೊಳ್ತಾನೆ. ಉಪಯೋಗ ಮಾಡ್ಕೊಂಡು ಏನ್ ಮಾಡ್ತಾನೆ ಗೊತ್ತಾ ನಿಮ್ಗೆ? ಮಾಡ್ಕೊಂಡು ಮತ್ತೆ ನಿಮ್ಮನ್ನ ಹಂಗೆ ಕಳ್ಸ್ಬಿಡಲ್ಲ. ತುಂಬಾ ಸತಿ ನೋಡಿ ಮೈಯೆಲ್ಲ ಒಂಥರ ಇರುತ್ತೆ, ಏನ್ ಕಳಿಸ್ ಬಂತಂತೆ ನಿಮ್ಗೆ ಗೊತ್ತಿರಲ್ಲ. ಏನಪ್ಪಂದ್ರೆ ಏನೇನೋ ಬಂದು ಏನು ನ್ಯಾಪ್ಕನೆ ಬರ್ತಾ ಇಲ್ವಲ್ಲಪ್ಪ, ಸ್ವಲ್ಪ ಏನೋ ಒಂದು ಹಿಂಟು ಬಂದಿರುತ್ತೆ, ಬೇರೆ ಏನು ಡೆಲಿಟ್ ಆಗಿರೋ ತರ ಇರುತ್ತೆ. ಅವನ ಬಂಧನ ಎಲ್ಲ ಕೆಲಸ ಮಾಡ್ಕೊಂಡು ಡೆಲಿಟ್ ಮಾಡಿ ನಿಮ್ಮನ್ನು ಕಳ್ಸ್ಬಿಡ್ತಾನೆ ಮತ್ತೆ ಅದೇ ಶರೀರಕ್ಕೆ. ಹಾಲೆಲೂಯ. ಆವಾಗ ನಿಮ್ಗೆ ಗೊತ್ತಾಗುತ್ತೆ ಏನಾಯ್ತು ಗೊತ್ತಿಲ್ವೇ ಗೊತ್ತೆ. ತುಂಬಾ ಸತಿ ನೀವ್ ಇದು ಮಾಡಿರ್ತೀರ, ತಮ್ಮಲ್ಲಿ ಏನೋ ಬಂತು. ಇರಮ್ಮ ಇರಮ್ಮ ಅಂತ ಎಷ್ಟು ದಿನ ನೀವು ಅದನ್ನ ರೀಕಾಲ್ ಮಾಡಿದ್ರು ಬರಲ್ಲ, ಏನು ಬರಲ್ಲ. ಅವನು ನಿಮ್ಮನ್ನ ಉಪಯೋಗ ಮಾಡ್ತಾ ಇದ್ದಿರ್ತಾನೆ. ಹಲ್ಲೆಲೂಯಾ. ಸೊ ಅದಕ್ಕೆ ನಾನು ಏನ್ ಹೇಳೋದಂದ್ರೆ, ಈ ವಾಕ್ಯಗಳನ್ನ ತಗೊಂಡು ನಿಮ್ ಒಳಗಡೆ ಡಂಪ್ ಮಾಡಿದ ತಕ್ಷಣ ನಿಮ್ ಮೇಲೆ ಕಂಗ್ ಹಾಕಕ್ ಆಗಲ್ಲ, ಶಕ್ತಿ ಇರಲ್ಲ. ಈ ವಾಕ್ಯಗಳು ನಿಮ್ ಒಳಗಡೆ ಹೋಗ್ಬಿಟ್ಟು ಹಂಗೆ ಬೆಂಕಿ ತರ ಉರಿತಾ ಇರುತ್ತೆ. ಹಲ್ಲೆಲೂಯಾ. ಈ ಬೆಂಕಿನ ಹೋಗಿ ನಿಮ್ ಮುಟ್ಟಕ್ ಆಗುತ್ತಾ? ಯಾಕೆ? ನಿಜವಾಗ ಸ್ವಲ್ಪ ಜನರು ಆ ಎಣ್ಣೆನಲ್ಲೇ ಕೈ ಇಟ್ಟು ಏನು ಬೋಂಡಾವಣೆ ಎಲ್ಲ ಮಾಡ್ತಾರೆ, ಟಿವಿನಲ್ಲೆಲ್ಲ ನೋಡಿದ್ದೀರಾ? ಆಗಲ್ವಾ? ಬೆಂಕಿನಲ್ಲಿ ಕೈ ಇಡಕ್ಕಾಗಲ್ಲ. ಎಲ್ಲರಿಗೂ ಆಗಲ್ವಾ ಇಲ್ಲ ಯಾರ್ದಾದ್ರು ಒಬ್ಬರಿಗೆ ಆಗಲ್ವಾ? ಎಲ್ಲರಿಗೂ ಆಗಲ್ವಾ? ಸೊ ನೋಡಿ, ಹಾಗಂದ್ರೆ ಬೆಂಕಿ ಅಂದ್ರೆ ನಿಮ್ಗೆ ಗೊತ್ತು, ಅದು ಉರಿತಾ ಇರುತ್ತೆ, ಕೈ ಇಟ್ಟರೆ ಸುಟ್ಟುತ್ತೆ ಅಂತ. ಇದೇ ತರ ಸೈತಾನ್ಗೂ ಗೊತ್ತು. ಏನಂತ? ನಿಮ್ ಒಳಗಡೆ ವಾಕ್ಯಗಳು ಉರಿತಾ ಇದೆ. ನೀವೇನು ದೇವ್ರ ಮಕ್ಕಳಾಗ್ಬಿಟ್ಟಿದ್ರಿ, ಇವಾಗ ನಿಮ್ ಒಳಗಡೆ ಹಾರೋಗಿರೋ ಇದನ್ನ ಬೆಂಕಿನ ಮತ್ತೆ ಇವರು ವಾಕ್ಯ ಹಾಕೊಂಡು ಮತ್ತೆ ಅದು ಏನಾಗಿದೆ ಉರಿತಾ ಇದೆ. ಸೊ ಇವ್ರ ಹತ್ರ ಬರಕ್ಕೆ ಭಯ ನೋಡಿ, ನಾನು ಹೇಳ್ಕೊಟ್ಟಿರೋ ವಾಕ್ಯ ಎಲ್ಲ ನೀವು ತಗೊಂಡು ಹೋಗಿರ್ತೀರ. ತಗೊಂಡು ಹೋಗ್ಬಿಟ್ಟು ವಾಕ್ಯ ನಾನು ಏನಿರ್ತಾರ ಅಷ್ಟೇ ಏನೋ ಹೇಳ್ತಾರೆ, ಮಾಡೋಣ ಮಾಡೋಣ, ಕರ್ತನು ನನ್ನ ಕುರುಬನು ನನ್ನ ಕೊರತೆ ಪಡೆಯಲು ಹೀಗಿರಲಾಗಿ ಯಾವನಾದ್ರೂ ಕ್ರಿಸ್ತನಲ್ಲಿದ್ರೆ ನೂತನ ಸೃಷ್ಟಿ ಅಂತ ಏನಿರ್ತೀರ. ಇವಾಗ ಹೇಳ್ತಾ ಹೇಳ್ತಾ ನಿಮ್ ಬಾಡಿನಲ್ಲಿ ಆ ಎನರ್ಜಿ ಬ್ಲಾಸ್ಟ್ ಆಗ್ತಾನೆ ಇರುತ್ತೆ, ಆ ಬೆಂಕಿ ನಿಮ್ ಮೇಲೆ ಹೋಗ್ತಾನೆ ಇರುತ್ತೆ. ನಿದ್ದೆ ಮಾಡಿ ನೋಡಿ, ಹಳೇ ತರ ಪ್ರಾಬ್ಲಮ್ಸ್ ನಿಮ್ ಬರ್ತಾ ಇದೆಯಾ? ಮೈಯಲ್ಲ ಅಂತ ಪ್ರಾಬ್ಲಮ್ಸ್ ಬರ್ತಾ ಇದೆ, ಚಾನ್ಸಸ್ ಇಲ್ಲ. ಯಾಕೆ? ಆ ಬಂಧನ ಒಡೆದೋಯ್ತು, ಆ ರಕ್ಷಣೆ ಕೋಟೆನಲ್ಲಿ. ಆ ವಾಕ್ಯ ಇರೋ ಆ ವಾಕ್ಯದಲ್ಲಿ ಕತ್ತಿಗಳ ತರ ಇರುತ್ತೆ. ಅದಕ್ಕೆ ಹೀಬ್ರೂಸ್ ನಾಲ್ಕನೇ ಚಾಪ್ಟರ್ 12ನೇ ವಾಕ್ಯ ಇರ್ತದೆ. ಯಾರಾದ್ರೂ ಓದ್ತಿರೋ ಜೋರಾಗಿ? ಹೀಬ್ರೂಸ್ ನಾಲ್ಕನೇ ಚಾಪ್ಟರ್ 12ನೇ ವಾಕ್ಯ. ಹೀಬ್ರೂಸ್ ನಾಲ್ಕನೇ ಚಾಪ್ಟರ್ 12ನೇ ವಾಕ್ಯ. ಯಾಕೆಂದರೆ ದೇವರ ವಾಕ್ಯವು ಸಜೀವವಾದದ್ದು. ಏನ್ ಹೇಳ್ತಾ ಇದೆ? ಅಂದ್ರೆ ಜೀವ ಇರೋ ವಾಕ್ಯ, ಕಾರ್ಯ ಸಾಧಕವಾದದ್ದು. ನೆಕ್ಸ್ಟ್ ಯಾವ ಇಬ್ಬಾಯಿ ಕತ್ತಿಗಿಂತಲೂ ಹದವಾದದ್ದು. ನೋಡಿದ್ರ ಏನ್ ಹೇಳ್ತಾ ಇದೆ? ಇಬ್ಬಾಯಿ ಕತ್ತಿಗಿಂತ ಇನ್ನು ಹದವಾದದ್ದು. ಹಂಗಂದ್ರೆ ನೋಡಿ ಏನ್ ಮಾಡುತ್ತಂದ್ರೆ, ನೀವು ಹೇಳಿದ ತಕ್ಷಣ ನಿಮ್ಮನ್ನ ಸುತ್ತಕೊಂಡು ಆ ಪ್ರೊಟೆಕ್ಷನ್ ನಿಮ್ಮನ್ನ ಸುತ್ತಕೊಂಡೇ ಇರುತ್ತೆ. ದೇವರು ಪ್ರಸನ್ನ ನಿಮ್ಮನ್ನ ಸುತ್ತಕೊಂಡೇ ಇರುತ್ತೆ. ಅದಕ್ಕೆ ಏನಾಗುತ್ತೆ? ಸೈತಾನ್ ನಿಮ್ಮ ಹತ್ರ ಬರಕ್ಕೆ ಆಗಲ್ಲ.